ಹಾಯ್ ಫ್ರೆಂಡ್ಸ್, ನಮಸ್ಕಾರ, ತಥಾಗತಕ್ಕೆ ಸ್ವಾಗತ. ನಾನು ನವೀನ್. ನಾವಿವತ್ತು ಮಾತಾಡ್ತಾ ಇರೋದು ಮಲ್ಲು ಜಮಖಂಡಿ ಅವ್ರ ಬಗ್ಗೆ. ಒಂದಷ್ಟು ವೀಡಿಯೋಗಳನ್ನು ನೋಡಿ ಮಲ್ಲು ಜಮಖಂಡಿ ಅವ್ರ ಬಗ್ಗೆ ತಿಳ್ಕೊಂಡೆ. ಆ್ಯಕ್ಚುಲಾಗಿ ಇವ್ರದ್ದು ಇಂಟರ್ವ್ಯೂಸನ್ನು ನೋಡಿದ್ದೆ ಅಷ್ಟೇ, ಬಟ್ ಇವ್ರ ಕಾಮಿಡಿಗಳನ್ನು ನಾನು ನೋಡಿರಲಿಲ್ಲ ಈ ಹಿಂದೆ ಕೂಡ. ಇವ್ರ ಚಾನಲಲ್ಲಿ ತುಂಬ ಜಾಸ್ತಿ ವ್ಯೂ ಆಗಿರೋದು ಯಾವುದಪ್ಪ ಅಂತಂದರೆ, ಕಂಡೋರ್ ಹೆಂಡತಿ ಮೇಲೆ ಕಣ್ಣು ಅಂತೇಳಿ ಒಂದು ವಿಡಿಯೋ ಮಾಡಿದ್ದಾರೆ. ಡಬಲ್ ಮೀನಿಂಗ್ ಇರ್ಬೋದೇನೋ, ಸ್ವಲ್ಪ ನೋಡೋಕ್ಕೆ ಇರುಸು ಮುರುಸು ಆಗ್ಬೋದೇನೋ ಅಂತ ನಾನು ಅಂದ್ಕೊಂಡೆ ಈ ಟೈಟಲ್ ನೋಡಿಕೊಂಡು. ಆ ವಿಡಿಯೋ ನೋಡಿದಾಗ ನನಗೆ ಗೊತ್ತಾಯಿತು ಏನು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅಂತಂದರೆ ಅದ್ಭುತ. ನಾನು ಆ್ಯಕ್ಚುಲಿ ಮಲ್ಲು ಜಮಖಂಡಿ ಅವರು ಯಾವ ಥರ ಮಾತಾಡ್ತಾರೆ, ಅವ್ರದ್ದು ಕಾಮಿಡಿ ಯಾವ ಥರ ಇದೆ, ಅಥವಾ ಎಲ್ಲ ಡೆಲಿವರಿ ಯಾವ ಥರ ಇದೆ, ಅದನ್ನೆಲ್ಲ ನೋಡೋಕ್ಕೆ ಅಂತ ಹೋಗಿದ್ದೆ. ಬಟ್ ಪಕ್ಕದಲ್ಲಿರೋ ಆನಂದ ನನ್ನನ್ನು ಹೇಳ್ಕೊಂಬಿಟ್ಟೆ. ಏನು ಪರ್ಫಾರ್ಮೆನ್ಸ್ ರೀ, ಅಬ್ಬಬ್ಬಬ್ಬಬ್ಬ. ನೋಡಿ, ಒಬ್ಬ ಮನುಷ್ಯ ಇನ್ನೊಬ್ಬನ ಹೊಗಳಬೇಕು ಅಂತಂದರೆ ಅಥವಾ ಇನ್ನೊಬ್ಬರ ಬಗ್ಗೆ ಈ ಥರ ಮಾತಾಡಬೇಕು ಅಂತಂದರೆ ಸುಮ್ಮನೆ ಬರೋದಿಲ್ಲ. ಅದು ಅಲ್ಟಿಮೇಟ್ ಪರ್ಫಾರ್ಮೆನ್ಸು. ನಾನು ಅನ್ಕೊಂಡೇ ಇರಲಿಲ್ಲ ಈ ಲೆವೆಲಿಗೆ ಪರ್ಫಾರ್ಮೆನ್ಸ್ ಮಾಡ್ತಾರೆ ಇವರು ಅಂತೇಳಿ. ಭಾಳ ಖುಷಿಯಾಗಿದ್ದೇನಪ್ಪ ಅಂತಂದರೆ, ಆನಂದ ಮಾಡಿರೋ ಆ್ಯಕ್ಟ್ ಇದೆಯಲ್ಲ, ಎಲ್ಲೂ ಕೂಡ ಇವನಿಗೆ ಹೇಳಿ ಇದೊಂದು ಆ್ಯಕ್ಟನ್ನು ಮಾಡಿಸಿದಾರೆ ಅಂತ ಎಲ್ಲೂ ಅನಿಸ್ಲಿಲ್ಲ. ಇದೊಂದು ಸ್ಕಿಟ್ ಅಂತ ನನಗೆ ಎಲ್ಲೆಲ್ಲೂ ಅನಿಸ್ಲಿಲ್ಲ. ನಿಜವಾಗ್ಲೂ ತನ್ನ ಲೈಫಲ್ಲಿ ಆ ಸಿಚುವೇಶನ್ ಕ್ರಿಯೇಟ್ ಆಗೈತೆ ಅನ್ನೋ ಅಂತ ಅನ್ಕೋಬೇಕು. ಆ ಲೆವೆಲಿಗೆ ಪರ್ಫಾರ್ಮೆನ್ಸ್ ಮಾಡಿದ್ದು ಅವ್ರು, ಎಷ್ಟು ಸೀರಿಯಸ್ಸಾಗಿ ಮಾಡಿದ್ದಾರೆ, ಅಷ್ಟೇ ಕಾಮಿಡಿ ಪಂಚ್ ಇದೆ ಅದರಲ್ಲಿ. ಒಂದು ಕ್ಷಣ ಅನಿಸ್ಬಿಡ್ತು ಯಾಕೆ ಇವರಿಗೆಲ್ಲ ಇನ್ನೂ ಕರೆಕ್ಟಾಗಿರೋ ಚಾನ್ಸ್ ಸಿಕ್ಕಿಲ್ಲ, ಒಂದೊಳ್ಳೆ ಚಾನ್ಸ್ ಸಿಕ್ಕಿಲ್ಲ ಅಂತೇಳಿ. ಆನಂದನ್ ಪರ್ಫಾರ್ಮೆನ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಅಲ್ಟಿಮೇಟ್. ಸಿನಿಮಾದಲ್ಲಿದ್ದಂಥ ಕೆಲವರು ಕೂಡ ಇವ್ರ ಲೆವೆಲ್ಗೆ ಆ್ಯಕ್ಟ್ ಮಾಡೋದಿಲ್ಲ, ಎಕ್ಸ್ಪೆಷಲಿ ಆನಂದನ್ ಲೆವೆಲ್ಗೆ. ಮಲ್ಲು ಜಮಖಂಡಿ ಅವ್ರ ಆ್ಯಕ್ಟಿಂಗ್ ಅಂತೂ ಸೂಪರ್ ಬಿಡಿ, ಅದರಲ್ಲಿ ಮತ್ತೇನು ಎರಡು ಮಾತಿಲ್ಲ. ನೀವು ನೋಡಿಲ್ಲ ಅಂದರೆ ಆ ಒಂದು ವೀಡಿಯೋನ ನೋಡ್ಕೊಂಬನ್ನಿ, ಆನಂದನ ನಿಜವಾದ ಪರ್ಫಾರ್ಮೆನ್ಸ್ ಅಲ್ಲಿ ಗೊತ್ತಾಗುತ್ತೆ. ಗೊತ್ತಿಲ್ಲ, ನಾನು ತುಂಬ ವೀಡಿಯೋಸನ್ನು ನೋಡಿಲ್ಲ, ಬೇರೆ ಬೇರೆ ಮತ್ತು ಯಾವ್ದಾದ್ರು ವೀಡಿಯೋಸಲ್ಲಿ ಇದಕ್ಕಿಂತ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದರೆ ಕೆಳಗಡೆ ನನಗೆ ಕಮೆಂಟ್ ಮಾಡಿ ಹಾಕಿ. ಇವರು 2019 ಸೆಪ್ಟೆಂಬರ್ನಲ್ಲಿ ಮೊದಲನೇ ವೀಡಿಯೋ ಹಾಕಿದರು. ಅಲ್ಲಿಂದ ಇಲ್ಲಿವರೆಗೂ ಸುಮಾರು 349-350 ವೀಡಿಯೋಗಳು ಆಗಿದೆ ಇವ್ರ ಚಾನಲಲ್ಲಿ. ಇವ್ರದ್ದು ಎರಡು ಚಾನಲ್ ಇದೆ, ಒಂದು ಮೇನ್ ಚಾನಲ್ಲು ಮಲ್ಲು ಜಮಖಂಡಿ ಅಂತೇಳಿ, ಇನ್ನೊಂದು ಚಾನಲ್ಲು ಮಲ್ಲು ಜಮಖಂಡಿ ಟೀಮ್ ಅಂತೇಳಿ. ನೀವೇನಾದರೂ ಯೂಟ್ಯೂಬಲ್ಲಿ ಈ ಥರದ ವೀಡಿಯೋಗಳನ್ನು ಕಂಟೆಂಟನ್ನು ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡವರು, ಯೂಟ್ಯೂಬಲ್ಲಿ ಶಾರ್ಟ್ ಮೂವಿಗಳನ್ನು ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿರೋರು, ಮೇನ್ ಚಾನಲ್ಗಿಂತ ಹೆಚ್ಚಾಗಿ ಇನ್ನೊಂದು ಸಬ್ ಚಾನಲ್ ಇದೆಯಲ್ಲ ಮಲ್ಲು ಜಮಖಂಡಿ ಟೀಮ್ ಅಂತೇಳಿ, ಆ ಚಾನಲನ್ನು ನೋಡ್ಕೊಂಬನ್ನಿ. ಈಗ ಆ ಚಾನಲಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್ ಸಿಗದೇ ಇರ್ಬೋದು, ಬಟ್ ತುಂಬ ಇನ್ಫಾರ್ಮೇಷನ್ ಅಂತೂ ಸಿಗುತ್ತೆ ನಿಮಗೆ. ಒಂದು ಸ್ಕಿಟ್ಟಿಗೆ ಯಾವ ಥರ ಪ್ರಿಪ್ರೇಷನ್ ಇರುತ್ತೆ, ಡೈಲಾಗ್ ಯಾವ ಥರ ಹೇಳ್ತಿರ್ತಾರೆ, ಅಥವಾ ಮಧ್ಯ ಮಧ್ಯದಲ್ಲಿ ಯಾವ ಥರ ಎಲ್ಲ ನಡೀತಾ ಇರುತ್ತೆ, ಇದೆಲ್ಲ ಸಣ್ಣ ಪುಟ್ಟ ಇನ್ಫಾರ್ಮೇಷನ್ ನಿಮಗೆ ಸಿಗ್ತಾ ಹೋಗ್ತದೆ. ನಿಮಗೆ ಯಾವಾಗಲೂ ಕೂಡ ಕಾಡ್ತಾ ಇರುತ್ತೆ ಏನಪ್ಪ ಅಂತಂದರೆ, ನಮ್ಮ ಭಾಗದ ಜನ ಎಲ್ಲೋ ಒಂದು ಕಡೆ ಬರೀ ಕಾಮಿಡಿಗೆ ಸೀಮಿತ ಆದ್ರೇನೋ ಅಂತ ನನಗೆ ಅನ್ನಿಸ್ತಾ ಇರುತ್ತೆ. ಮಲ್ಲು ಜಮಖಂಡಿ ಅವರು ಸಿನಿಮಾದಲ್ಲಿ ಮೇನ್ ರೋಲ್ ಮಾಡಲಿಕ್ಕೆ ಫಿಟ್ ಇದ್ದಾರೆ, ಅದರಲ್ಲೇ ನನಗೇನು ಡೌಟ್ ಅನ್ನಿಸ್ಲಿಲ್ಲ. ಬಟ್ ಒಳ್ಳೆ ಅವಕಾಶ ಸಿಗಬೇಕು. ರಕ್ಷಿತ್ ಶೆಟ್ಟಿ ಮತ್ತು ರಿಷಬ್ ಶೆಟ್ಟಿ ಅವ್ರದ್ದು ಟೀಮನ್ನು ನೋಡಿದಾಗ ನನಗೇನು ಅನ್ಸುತ್ತಪ್ಪ ಅಂತಂದರೆ, ಅವಕಾಶಕ್ಕೋಸ್ಕರ ನಾವು ಹುಡ್ಕೊಂಡು ಹೋಗೋದಕ್ಕಿಂತ ನಾವೇ ಕ್ರಿಯೇಟ್ ಮಾಡ್ಕೋಬೇಕೇನೋ ಅಂತ ಅನಿಸ್ಬಿಡುತ್ತೆ. ಒಂದೊಂದು ಸರಿ ಅವ್ರ ಟೀಮ್ ನೋಡಿದಾಗ ತುಂಬ ಖುಷಿಯಾಗುತ್ತೆ. ಅವ್ರ ಟೀಮ್ ನೋಡಿದರೆ ಹೊಸಬ್ರನ್ನ ಹಾಕ್ಕೊಂಡು ಅವ್ರದ್ದೇ ಒಂದು ಟೀಮ್ ಮಾಡಿಕೊಂಡು ಆ ಟೀಮಿಂದನೇ ಅವರು ಒಂದಷ್ಟು ಕೆಲಸಗಳನ್ನು ಮಾಡಿಕೊಂಡು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡ್ತಾ ಇದ್ದಾರೆ ಅವರು. ಅದೇ ಥರನೇ ಉತ್ತರ ಕರ್ನಾಟಕದಲ್ಲೂ ಕೂಡ ಭಾಷೆ ತುಂಬ ಚೆನ್ನಾಗಿದೆ. ಅವಕಾಶಗಳು ನಮ್ಮನ್ನು ಹುಡ್ಕೊಂಡು ಬರಲಿ ಅಂತ ಕಾಯೋದಕ್ಕಿಂತ ಹೆಚ್ಚಾಗಿ ಈ ಥರದ್ದು ಏನಾದರೂ ಟೀಮ್ ಮಾಡಿಕೊಂಡು ಏನಾದರೂ ಮಾಡ್ಬೋದಾ ಅಂತ ಯೋಚನೆ ಮಾಡಬೇಕು. ಈ ಒಂದು ಟೀಮ್ ಜೊತೆಗೆ ಇನ್ನೊಂದಷ್ಟು ಜನ ಗಟ್ಟಿಯಾಗಿರೋನ ಸೇರಿಸ್ಕೊಂಡ್ರೆ ಖಂಡಿತ ಆ ಥರದ್ದೇ ಇನ್ನೊಂದು ಟೀಮನ್ನು ಮಾಡಿಕೊಂಡು ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಒಂದು ಒಳ್ಳೊಳ್ಳೆ ಸಿನಿಮಾಗಳನ್ನು ಕಂಟೆಂಟನ್ನು ಕೊಡ್ಬೋದು ಅಂತ ನನಗನ್ನಿಸ್ತು. ನಾವೆಲ್ಲ ಸಿನಿಮಾನ ತುಂಬ ಜಮಾನದಿಂದ ನೋಡ್ಕೊಂಡು ಬರ್ತಾ ಇದ್ದೀವಿ, ಎಕ್ಸ್ಪೆಷಲಿ ಉತ್ತರ ಕರ್ನಾಟಕದ ಭಾಷೆಯನ್ನು ಬರೀ ಕಾಮಿಡಿಗೆ ಅಥವಾ ಯಾವುದೋ ಒಂದು ಕ್ಯಾರೆಕ್ಟರ್ಗೆ ಬಳಸ್ಕೊಳ್ಳೋದು ತುಂಬ ಜಾಸ್ತಿ ಇದೆ. ನೋಡಿ, ಇವರು ವಾರಕ್ಕೆ 2-2 ವೀಡಿಯೋಗಳನ್ನು ಕೊಡ್ತಾ ಇದ್ದಾನಂದರೆ ಅಷ್ಟು ಸುಲಭನೇ ಅಲ್ಲ. ಯಾಕೆಂದರೆ ಸಿನಿಮಾದಲ್ಲಿ ಒಂದೊಂದು ಕೆಲಸಕ್ಕೆ ಇಬ್ಬಿಬ್ರು ಇರ್ತಾರೆ, ಬಟ್ ಇಲ್ಲಿ ಹಾಗಲ್ಲ. ಇಲ್ಲಿ 2-2 ಕೆಲಸನ ಒಬ್ಬರೇ ಮಾಡಬೇಕು, ಆ ಥರ ಸಿಚುವೇಷನ್ ಇರುತ್ತೆ. ಇಲ್ಲಿ ವಾರಕ್ಕೆ 2 ವೀಡಿಯೋಗಳನ್ನು ಅಪ್ಲೋಡ್ ಮಾಡಬೇಕು ಅಂತಂದಾಗ ತಲೆನಲ್ಲಿ ಬರೀ ಅದೇ ಓಡ್ತಾ ಇರುತ್ತೆ, ಏನು ನೆಕ್ಸ್ಟ್ ಕಂಟೆಂಟ್ ಏನು ಮಾಡಬೇಕು, ಅಥವಾ ಈ ಕಂಟೆಂಟ್ಗೆ ಡೈಲಾಗ್ ಹೆಂಗಿರಬೇಕು, ಈ ಸ್ಕಿಟ್ಟಲ್ಲಿ ಏನಾದರೂ ಮತ್ತೆ ಚೇಂಜಸ್ ಮಾಡ್ಕೋಬೋದಾ, ಇದೆಲ್ಲ ಓಡ್ತಾನೆ ಇರುತ್ತೆ ಕಂಟಿನ್ಯೂಸ್ ಆಗಿ. ನಾವು ಅನ್ಕೋತೀವಿ 5-10 ನಿಮಿಷದ ವೀಡಿಯೋ ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರಪ್ಪ ಅಂತ ಅನ್ಕೋತೀವಿ, ಬಟ್ ಅದ್ರ ಹಿಂದಿನ ಕೆಲಸ ಇದೆಯಲ್ಲ ಅದು ತುಂಬ ಇರುತ್ತೆ. ಮಲ್ಲು ಜಮಖಂಡಿ ಮತ್ತು ಅವರ ಟೀಮ್ನವರು ತುಂಬ ಸಕ್ಸಸ್ಫುಲ್ಲಾಗಿ ಇದನ್ನು ಮ್ಯಾನೇಜ್ ಮಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಇವ್ರದ್ದು ಮೇನ್ ಇಂಟೆನ್ಷನ್ ಇದ್ದಿದ್ದು ಸಿನಿಮಾದಲ್ಲಿ ಮಾಡಬೇಕು ಅಂತೇಳಿ. ಆ್ಯಕ್ಟಿಂಗ್ ಇಂಪ್ರೂವ್ಮೆಂಟ್ ಆಗಲಿ ಅನ್ನೋ ಕಾರಣಕ್ಕೆ ಒಂದಷ್ಟು ಸ್ಕಿಟ್ಗಳನ್ನು ಮಾಡಲಿಕ್ಕೆ ಶುರು ಮಾಡಿದರು ಇವರು. ಯೂಟ್ಯೂಬು, ಫೇಸ್ಬುಕ್ ಅನ್ನೋ ಸೋಷಿಯಲ್ ಮೀಡಿಯಾ ಏನಿದೆಯಲ್ವ, ಅದು ಸಿನಿಮಾಗೆ ಬರೋರಿಗೆ ಒಂದು ಗಾಡ್ ಫಾದರ್ ಇದ್ದಂಗೆ. ಮೊದಲೆಲ್ಲ ಅನ್ಕೋತಾ ಇದ್ವಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂದರೆ ಹಿಂದ್ಗಡೆ ಯಾರಾದರೂ ಗಾಡ್ ಫಾದರ್ ಇರಬೇಕಪ್ಪ, ನಮಗೆ ಅಷ್ಟು ಸುಲಭಕ್ಕೆ ಚಾನ್ಸ್ ಸಿಗಲ್ಲ ಅಂತ ಅನ್ಕೋತಾ ಇದ್ವಿ. ಬಟ್ ಇವತ್ತು ತುಂಬ ಜನಕ್ಕೆ ಇವೇ ಗಾಡ್ ಫಾದರಾಗಿ ನಿಂತಿರೋದು. ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಒಂದು ಚಪ್ಪಾಳೆ ಅಥವಾ ಒಂದು ಪ್ರೋತ್ಸಾಹದ ಮಾತು ತುಂಬ ಎತ್ತರ ಕರ್ಕೊಂಡು ಹೋಗ್ಬಿಡ್ಬೋದು. ಒಂದೊಂದು ಚಪ್ಪಾಳೆಯಿಂದ ಇನ್ಸ್ಪೈರ್ ಆಗಿ ಮುಂದೆ ಬಂದವರು ತುಂಬ ಜನ ಇದ್ದಾರೆ. ಅವರು ತಮ್ಮ ಇಂಟರ್ವ್ಯೂಸಲ್ಲಿ ಹೇಳ್ತಾ ಇದ್ರು, ಮೊಬೈಲಲ್ಲೇ ನಾವು ಎಡಿಟಿಂಗ್ ಮಾಡ್ತೀವಿ, ಮೊಬೈಲಲ್ಲೇ ಶೂಟ್ ಮಾಡ್ತೀವಿ ಅಂತೇಳಿ. ಇವತ್ತು ಅವ್ರಿಗೆ ಬರೋ ಆದಾಯದಲ್ಲಿ ಅವರು ಏನು ಬೇಕಾದರೂ ಮಾಡ್ಬೋದು.
ಸಿಂಪಲ್ಲಾಗಿ ಯಾವುದರಿಂದ ಮಾಡಬೇಕು ಅದರಿಂದ ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡದ ಒಳ್ಳೊಳ್ಳೆ ಆರ್ಟಿಸ್ಟನ್ನು ಕರ್ಕೊಂಡು ತಮ್ಮ ಸ್ಕಿಟ್ಟಲ್ಲಿ ಹಾಕೋತಾ ಇದ್ದಾರೆ, ಅವರಿಗೂ ಒಂದಷ್ಟು ಖರ್ಚಿರುತ್ತೆ ಕೊಡೋದು ಮಾಡೋದ್ರ ಬಗ್ಗೆ. ದುಡ್ಡು ಮುಖ್ಯ ಆಗುತ್ತೆ, ಬಟ್ ಏನೇ ಆಗಲಿ ಕಲಾವಿದನಿಗೆ ಒಂದು ಚಪ್ಪಾಳೆ, ಜನ ತೋರಿಸೋ ಪ್ರೀತಿ, ಅದು ಎಲ್ಲದಕ್ಕಿಂತ ಮುಖ್ಯ ಆಗುತ್ತೆ. ಅವರೇ ತಮ್ಮ ಇಂಟರ್ವ್ಯೂಸಲ್ಲಿ ಹೇಳ್ತಾರೆ, ಯಾರ ಹತ್ರನೋ 1 ಕೋಟಿನೋ 10 ಕೋಟಿನೋ ದುಡ್ಡಿದೆ ಅಂತೇಳಿ ಯಾರ ಹತ್ರನೂ ಹೋಗಿ ಜನ ಅವ್ರ ಹತ್ರ ಸೆಲ್ಫಿ ತೆಗೆಸ್ಕೊಳ್ಳೋದಿಲ್ಲ, ಜನ ಕಲಾವಿದನಿಗೆ ಮಾತ್ರ ಈ ಥರದ ಪ್ರೀತಿ ತೋರಿಸ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ ಅವರು. ಮಲ್ಲು ಜಮಖಂಡಿ ಅವರ ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಬೇಗ 1 ಮಿಲಿಯನ್ ಆಗಲಿ, ಇನ್ನು ಸ್ವಲ್ಪ ದಿನದಲ್ಲೇ 1 ಮಿಲಿಯನ್ ಸಬ್ಸ್ಕ್ರೈಬರ್ ಆಗ್ತಾರೆ. ಅವರು ಇನ್ನೊಂದಷ್ಟು ಟೀಮನ್ನು ಗಟ್ಟಿ ಮಾಡಿಕೊಂಡು ಕನ್ನಡ ಚಿತ್ರರಂಗದಲ್ಲಿ ಒಂದಷ್ಟು ಬೆಳೀಲಿ, ಇನ್ನೂ ಒಂದು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಲಿ ಅಂತ ಶುಭ ಹಾರೈಸ್ತಾ, ಇಲ್ಲಿವರೆಗೂ ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ತುಂಬ ಥ್ಯಾಂಕ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.